ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನಿವತ್ತು ನೆಗಡಿ, ಕೆಮ್ಮು ಮತ್ತು ಕಫಕ್ಕೆ ಮನ್ಯಾಗ ಯಾವ ರೀತಿ ಔಷಧ ಮಾಡೋದಂತ ಹೇಳ್ತೀನಿ ಬರ್ರಿ. ಫಸ್ಟ್ ಏನು ಮಾಡಿರಿ ಅಂದರೆ 2 ಅಜ್ವಾನ್ ಎಲೆ, ಇದಕ್ಕೆ ನಾವು ದೊಡ್ಡಪತ್ರೆ ಎಲೆ ಅಂತ ಕೂಡ ಕರಿತೀವಿ. 2 ಅಜ್ವಾನ್ ಎಲೆ, 1 ವೀಳ್ಯದೆಲೆ ತೊಗೊಂಡು ಏನು ಮಾಡ್ಬೇಕಂದ್ರೆ ಸ್ವಲ್ಪ ಇದನ್ನು ಈ ರೀತಿಯಾಗಿ ಜಜ್ಬೇಕು. ಇದರಿಂದ ಏನು ಮಾಡ್ಬೇಕಂದ್ರೆ ಇದನ್ನು ಸಣ್ಣಾಗಿ ಸ್ಮ್ಯಾಶ್ ಮಾಡಿ ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ 3-4 ತುಳಸಿ ಎಲೆಯನ್ನು ಹಾಕಿ ಈ ರೀತಿಯಾಗಿ ಸಣ್ಣಾಗಿ ಜಗಿಬೇಕು. ನೆಕ್ಸ್ಟ್ ಇದರಿಂದ ಏನು ಮಾಡ್ಬೇಕಂದ್ರೆ ಈ 3 ಎಲೆ ಕೂಡಿಸಿದ್ದು ಏನು ಮಾಡೋ ಜಗದಿಂದ ರಸವನ್ನು ತೆಗಿಬೇಕು. ನೋಡ್ರಿ ಇಲ್ಲಿ ಯಾವುದ್ಯಾವುದು ಅಜ್ವಾನ್ ಎಲೆ, ತುಳಸಿ ಎಲೆ ಮತ್ತು ವೀಳ್ಯದೆಲೆ 3 ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು 3ಅನ್ನು ಏನು ಮಾಡ್ಬೇಕಂದ್ರೆ ಈ ರೀತಿಯಾಗಿ ಮಾಡಿದ್ರಿಂದ ರಸವನ್ನು ತಕ್ಕೋಬೇಕು. ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ಇದಕ್ಕೆ ಒಂದು ಅರ್ಧ ಚಮಚ ಜೇನುತುಪ್ಪವನ್ನು ಹಾಕಬೇಕು. ಓಕೆ, ಏನು ಹಾಕ್ಬೇಕಂದ್ರೆ ಒಂದು ಅರ್ಧ ಚಮಚ ಜೇನುತುಪ್ಪವನ್ನು ಹಾಕಬೇಕು. ನೆಕ್ಸ್ಟ್ ಇವು ಏನು ಮಾಡ್ಬೇಕಂದ್ರೆ ಇದನ್ನು ಜೇನುತುಪ್ಪ ಹಾಕಿ ಸರಿಯಾಗಿ ಏನು ಮಾಡ್ಬೇಕಂದ್ರೆ ಕೂಡಿಸ್ಬೇಕು. ಈ ರೀತಿಯಾಗಿ ಮಿಕ್ಸ್ ಮಾಡಿಂದ ಏನಾಗ್ತದೆ ಅಂದರೆ ಇದು ರಸ ರೆಡಿ ಆಗ್ತದೆ. ಈ ರಸ ಅಥವಾ ಔಷಧನ ಏನು ಮಾಡಬೇಕಂದ್ರೆ ಡೈಲಿ ನೀವು 3-4 ದಿನ ಡೈಲಿ 2 ಹೊತ್ತು ಇದನ್ನು ರಸವನ್ನು ಕುಡಿಬೇಕು. ಈ ಔಷಧನ ಕುಡಿದ್ರಿಂದ ಏನಾಗ್ತದೆ ಅಂದರೆ ನಿಮಗೆ ನೆಗಡಿ, ಕೆಮ್ಮು ಮತ್ತು ಕಫ ಕಡಿಮೆ ಆಗ್ತದೆ. ಓಕೆ ಫ್ರೆಂಡ್, ಥ್ಯಾಂಕ್ ಯು.